ರೈತ ಎನ್ನುವಾಗರೆ ಏನು ಮಾಡುತ್ತಾನೆ 10 ಎಕರೆ ಗೋವಿನ ಜೋಳ ಬೆಳೆಯಲ್ಲಿ 160 ಚೀಲ ತುಂಬಿ ಮಾರಿದರು ರೈತ ಸಂಬಳ ಬರದೆ ದಿಂಗು ಬಡಿದು ಬೀಜ ಗೊಬ್ಬರಕ್ಕೆ ಸಾಲ ಮಾಡಿ ಸಾಯುವ ರೈತನ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಈಗಿನ ಬಂಡವಾಳ ಸಾಯಿಗಳು ಈ ರಾಜ್ಯದಲ್ಲಿ ಹತ್ತರಂತೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ ಈ ನಮ್ಮ ರಾಜ್ಯದಲ್ಲಿ ಬಂದಾಗ ಧಿಕ್ಕಾರವಿರಲಿ ಆ ರಾಜ್ಯ ತಂತ್ರಕ್ಕೆ ಸ್ವಾಮಿ ಶಾಂತರಾಗಿರಿ ಸ್ವಾಮಿ ಶಾಂತರಾಗಿರಿ 60 ಎಕರೆ ಜಮೀನಿನಲ್ಲಿ 60,000 ರೂಪಾಯಿಯನ್ನು ಕಾಣದ ಈ ರೈತನಿಗೆ ಇನ್ನೆಲ್ಲಿದೆ ಶಾಂತಿ ಸುವರ್ಣ ಈ ಸಮಾಜದಲ್ಲಿ ಎಂದಿಂದರೂ ಶಾಂತಿ ಇದೆ ಗೊತ್ತೇ ದಿನಕ್ಕೊಂದು ಹೆಣ್ಣಿನ ಅತ್ಯಾಚಾರ ಮಾಡಿ ನಕ್ಕುರಲಿವ ಬಂಡರಿಗಿದೆ ಈ ಸಮಾಜದಲ್ಲಿ ಶಾಂತಿ ನಿತ್ಯ ಸಾರು ಕೊಲೆ ಮಾಡಿ ಸಮಾಜದಲ್ಲಿ ನಾವೇ ಕುಬೇರನ್ನು ಮೆರೆತಿರುವ ಬಂಡನನ್ನ ಮಕ್ಕಳಿಗಿದೆ ಈ ಸಮಾಜದಲ್ಲಿ ಶಾಂತಿ ಚಳಿ ಮಳೆ ಬಿಸಿಲನ್ನದೆ ಕಷ್ಟಪಟ್ಟು ದುಡಿದು ಬಂದ ಮಾಲನ್ನು ಮಾರ್ಕೆಟ್ ಗೆ ಮಾರಲು ಹೋದರೆ ಕಸದಿಂತ ಕೀಳ ಕೇಳುವ ಈ ಸುಳೆ ಮಕ್ಕಳಿಗಿದೆ ಈ ಸಮಾಜದಲ್ಲಿ ಶಾಂತಿ ಸ್ವಾಮಿ ಹೌದು ಸುವರ್ಣ ಈಗ ಬರುತ್ತಿರುವ ಸರ್ಕಾರಗಳು ತಮ್ಮ ಕುರ್ಚಿಯನ್ನು ಭದ್ರವಾಗಿಸುವ ಸಲುವಾಗಿ ತಮ್ಮ ರಾಜಕೀಯ ರಾಯವರನ್ನು ನಮ್ಮಂತ ಜಾತಿ ಎಂಬ ದಾರದ ಮೇಲೆ ಕೂರಿಸಿ ತಮ್ಮ ಬೇಯನ್ನು ಬೇಯಿಸಿಕೊಳ್ಳುತ್ತಿದ್ದಾರೆ ಆಗ ರೈತ ಆ ದಾರ ಸೂತ್ರ ತಪ್ಪಿ ಬಿದ್ದು ಸಾಯಬೇಕೋ ಬದುಕಬೇಕೋ ನೀನೇ ಹೇಳು ಹೌದು ಸ್ವಾಮಿ ರಾಷ್ಟ್ರದ ರೈತನ ಸಂಪತ್ತು ಇಂಪಿನದ ಆಡಿ ಈ ಒಕ್ಕಲಿಗೆ ಒಕ್ಕದಿದ್ದರೆ ಬಿಕ್ಕುದ ಜಗವೆಲ್ಲ ಎನ್ನುವ ನಿಯಮದಂತೆ ಆ ಕೋಟಿಗಳಿಗೆ ಈಗ ಅರ್ಥವಾಗುತ್ತಿದ್ದರೆ ಈ ಸಮಾಜ ಉದ್ದರವಾಗುವುದಾದರೂ ಹೇಗೆ ಸ್ವಾಮಿ ಅದಕ್ಕೊಂದು ಕಾಲ ಬಂದೇ ಬರ್ತದೆ ಸುವರ್ಣ ಬಂದೇ ಬರ್ತದೆ ಕೌರವರ ದುರಾಮಾನಿಯ ಬೇಸತ್ತ ಪಾಂಡವರು ತಮ್ಮ ಜೀವನ ಅಂಗು ತೊರೆದು ಕುರುಕ್ಷೇತ್ರ ಯುದ್ಧ ಸಂಗ್ರಾಮದಲ್ಲಿ ಅವರ ಕುಲವನ್ನೇ ನಾಶ ಮಾಡಿದಂತೆ ರೈತರೆಲ್ಲರೂ ಒಗ್ಗಟ್ಟಿನಿಂದ ಕೂಡಿ ಆ ಎಲ್ಲ ದುರಂಕಾರಿಗಳನ್ನು ಕಂಡ ಕಂಡಲೇ ದುರ್ಮರಣ ಮಾಡಿ ಇನ್ನೊಂದು ಭೂತಾಯನ್ನು ಶಾಂತ ಮಾಡುತ್ತಾರೆ ನೆನಪಿರಲಿ ಹೌದು ಸ್ವಾಮಿ ಆ ರಾಷ್ಟ್ರ ಕವಿ ಕುವೆಂಪೆಯವರು ಅವರ ಬರೆದ ಆ ಗೀತೆಗಳಿಗೆ ಬೆಲೆ ಇರಬಹುದಲ್ಲ ಯಾವವು ಓ ಅದು ರಾಷ್ಟ್ರ ಕವಿ ಬರೆದ ಗೀತೆ ನೇಗಿಲೆ ಹಿಡಿದು ಕುಲದಲ್ಲೂ ಹಾಡುತ್ತಾ ಉಳುವಾಯಿಗೆ ನೋಡಲಿ ಕೇಳಮಿ ಹಾಡಿ ತೋರಿಸುತ್ತೇನೆ ಸುಂದರವಾಗಿದೆರಿ ಈ ಹಾಡು ಹೌದು ಅದಕ್ಕೆ ಅವರಿಗೆ ರಾಷ್ಟ್ರಕವೆಂದು ಬಿರುದು ಸಿಕ್ಕಿದು ನೋಡು ಈ ಗೀತೆಯ ಮರ್ಮ ನೇಗಿಲ ಕುಲದಳು ಅಡಗಿದೆ ಕರ್ಮ ನೇಗಿಲೆ ಮೇಲೆ ನಿಂತಿದೆ ಧರ್ಮ ಈ ಗೀತೆಯನ್ನು ಕೇಳಿ ಈ ರೈತರನ್ನು ಬದುಕಲು ಬಿಟ್ಟರೆ ಸಾಕು ಅದೇ ನನಗೆ ಸಂತೋಷ ಹೌದು ಸ್ವಾಮಿ ನೋಡಿ ಈ ಮಾತಿನ ಬರಟೇಲಿ ತಮಗೆ ನಾನು ಆ ದೇವರಿಗೆ ನಮಸ್ಕರಿಸಲು ಮರೆತೇಗೆ ನಿಂತು ಬಿಟ್ಟಿದೆ ನೋಡಿ ಈ ತಾಯಿಯಲ್ಲಿ ನಾವು ನಮಸ್ಕರಿಸೋಣ ಬನ್ನಿ ಸ್ವಾಮಿ ಮರಿಯೋದು ಸಾಧ್ಯವೇ ಮರಿಯೋದು ಮನುಷ್ಯನ ಸಹಜ ಗುಣ ಅಮ್ಮ ಭೂಮಾತೆ ಸಕಲ ಕೋಟಿ ಜೀವರಾಶಿಗಳಿಗೆ ಅನ್ನ ನೀಡುವ ದೇವತೆ ಅಮ್ಮ ನೀನು ನಿನ್ನನ್ನು ವರ್ಣಿಸಲಕ್ಕೆ ಯಾವ ಕವಿಯು ಬರವು ಸಾಲವು ಯಾಕೆಂದರೆ ಚಿನ್ನ ಬರವು ನಿನ್ನಿಂದಲೇ ವಜ್ರ ವೈಡೂರ್ಯವು ನಿನ್ನಿಂದಲೇ ಜಗದ್ವಿಖ್ಯಾತ ಗುಡಿ ಗೋಪುರಗಳು ನಿನ್ನಿಂದಲೇ ನಿನ್ನ ಮಣ್ಣಿನ ಕನಕನದಲ್ಲಿಯೂ ಉಳಿ ರಸಗತ ಉಂಡಿದೆ ಯಸ್ಸಿಗೆ ಅಮೃತದಿಂದ ಹಿಡಿದು ವಿಷದ ಪದಾರ್ಥವರೆಗೂ ನಿನ್ನ ಒಡಲಲ್ಲಿ ತುಂಬಿದ ತಾಯಿ ನಿನ್ನ ಒಡಲಲ್ಲಿ ತುಂಬಿದೆ ಆದರೆ ಇಂಥ ಅಂಬುಜಮುಖಿಯಾದ ನೀನು ಈ ದುಷ್ಟರನ್ನು ಸಿಸ್ಟರನ್ನು ಹೊತ್ತುಕೊಂಡು ನಗುನಗುತ್ತಾ ನಿಂತಿರುವೆ ಯಾಕೆ ಎಂತವರಿಗೊಂದು ಸಲ ಆ ಭೂಕಂಪದ ಹೆಸರಿನಲ್ಲಿ ನಿನ್ನ ಒಡಲ ಬಿಡಿದು ಸತ್ಯವನ್ನು ಸಾರುವೆ ತಾಯಿ ಈ ರೈತನ ನಮಸ್ಕಾರಗಳು ಸಾಗು ಏನಿದು ನಿಮ್ಮ ಮಾತು ಈ ಮಾತಿನ ಮೋಡಿಯಲ್ಲಿ ನನ್ನ ಮನಸು ಕದಳಂತೆ ಹಾಡು ಬಾರು ಬಾರೆ ಅಂದ್ರೆ ಮಾತಿನಲ್ಲಿ ಮೋಡಿ ಹಾಕ್ತಾ ಇದ್ದೀರಾ ನೀವು ನನಗೆ ಮೋಡಿ ನುಡಿಯಲ್ಲಿ ಮನಸು ಕದಳಂತೆ ಹಾಡಿ ಕುಣಿಯ ಬಾರೆ ನನ್ನ
ಆಹಾ ಅರ್ಧ ವಯಸ್ಸಾದ್ರೂ ಇನ್ನು ನಿಮಗೆ ಹಾಡಿ ಕುಣಿಬೇಕೆನ್ನುವ ಚಿಂತೆ ಏನು ಹುಳಿ ಮುಪ್ಪಾದರೆ ಹುಣಸೇಗಡ ಮುಪ್ಪಾದರೆ ಹುಳಿ ಮುಪ್ಪೆ ಬಾರೆ ಆಹಾ ಆಯ್ತರಿ ನಿಮ್ಮ ಮಾತಿನಂತೆ ಆಗಲಿ
प्रेम अंत मगे नोड़ नम मे तक नवरी सीर उल्ती बेड़को सुवर्ण ಬರ್ತಿನ ವಜ್ರಗಳನ್ನು ತೆಗೆದುಕೊಂಡು ಅನಾಥಳಾಗಿದ್ದ ಪ್ರೇಮಾಳನ್ನು ಅನಾಥಳಾಗಿದ್ದ ಶಿವರಾಜಗಳನ್ನು ತೆಗೆದುಕೊಂಡು ಇಬ್ಬರಿಗೆ ಮದುವೆ ಮಾಡಿ ನಿನ್ನ ಆಸೆ ಪೂರೈಸುವೈತೆ